ಚನ್ನಮಲ್ಲಿಕಾರ್ಜುನ ನಿನ್ನ ಚನ್ನಮಲ್ಲಿಕಾರ್ಜುನ ನಿನ್ನ ಈ ಜಗತ್ತಿನಲ್ಲಿರುವ ದುಷ್ಟರನ್ನು ಶಿಕ್ಷಿಸಿ ಶಿಷ್ಟರನ್ನ ರಕ್ಷಣೆ ಮಾಡಿ ನಮ್ಮೆಲ್ಲರನ್ನ ಕಾಪಾಡುವ ಭಾರ ನಿನ್ನದೇ ಹೀಗಿರುವಾಗ ನನ್ನನ್ನು ಶ್ರೀಮಂತಿಯನ್ನಾಗಿ ಮಾಡು ಎಂದು ನಾನೆಂದು ನಿನ್ನನ್ನು ನಂಬಿದ್ದೇನೆ. ಆದರೆ ಈ ಅನಾಥ ಹೆಣ್ಣಿನ ಆಸೆ ಬಂದು ಆ ಆಸೆಯನ್ನು ಕೂಡ ನೆರವೇರಿಸಲಾರೆ ಅಂತಾನೆ ಈ ನನ್ನ ಮನಸ್ಸಿನಲ್ಲಿ ಆ ನನ್ನ ಪ್ರಿಯತಮ ಪ್ರತಿಬಿಂಬವೇ ತುಂಬಿಕೊಂಡ ಅವನ ಆಕಾಶ ಅವನ ಜೀವನ ಪರ್ಯಂತ ನನ್ನ ಕೈ ಹಿಡಿದು ನಡೆಸುವಂತೆ ನನ್ನ ಆಶೀರ್ವದಿಸುತ್ತಾರೆ. ನನ್ನ ಆಶೀರ್ವದಿಸ
ಇಂತಹ ಪ್ರಶಾಂತ ವಾತಾವರಣದ ಹೂ ಬಣದಲ್ಲಿ ಮಕರಂದ ಹೀರಿ ಜೈಂಕರಿಸುವ ದುಂಬಿಯಂತೆ ಕಿವುಡನ ಕಿವಿಗೂ ಇಂಪಾಗಿ ಕೇಳಿಸುವ ಸಂಗೀತದಂತೆ ಈ ನಿನ್ನ ಹಾಡಿನ ಧ್ವನಿ ಕೇಳಿ ನನ್ನ ಎದೆಯಲ್ಲಿ ಪ್ರೇಮಾಂತರಂಗದ ಅಲೆಗಳು ಉಚ್ಚೆದ್ದು ಕುಣಿಯುತ್ತವೆ. ಇಷ್ಟೊಂದು ಆಶ ಗೋಪುರ ಕಟ್ಟಿದ ಆ ಪ್ರೇಮಿ ಯಾರೆಂದು ಹೇಳುವಯ? ಸಾವಿರಾರು ದಿನಗಳಿಂದ ಈ ನಿಮ್ಮ ಹೃದಯದ ಗುಳಿದಲ್ಲಿ ನನ್ನ ಪ್ರತಿಬಿಂಬವನ್ನಿಟ್ಟು ಪ್ರತಿನಿತ್ಯವೂ ಕೂಡ ಪೂಜಿಸ್ತಾ ಇದ್ದೆ. ಇದು ನನ್ನ ಆಕಾಶ ಎಂದು ತಿಳಿದೇ ಇರುವಷ್ಟು ದಡ್ಡಿಯಿಂದ ಅಂದುಕೊಂಡಿದ್ದೀರಿ. ಈ ನಿಮ್ಮ ಕೈಗಳ ಸ್ಪರ್ಶ ನನ್ನ ಕಣ್ಣಿಗೆ ತಾಕಿದ ಕ್ಷಣ ತಿಳಿ ನೀವೇ ನನ್ನ ಪ್ರಿಯಕರೇ. ನೋಡಿ ಆಗುತ್ತಿರುವ ಕೈ ಬಿಡಿ, ಕೈಯಲ್ಲಿರುವ ಪ್ರಸಾದ ಚೆನ್ನ ಹೋಯ್ತು ಗೊತ್ತಾ? ದೀಪಾ, ನೀನು ಕೊಡುವ ಪ್ರಸಾದಕ್ಕಿಂತ ನೀನು ದೇವರಿಗೆ ಪ್ರಸಾದ ಕೊಡುತ್ತೀಯ ದೀಪ. ಆದರೆ ನನಗೆ ನಿನ್ನಂತಹ ಸೌಂದರ್ಯದ ಗಿಳಿಯನ್ನೇ ನನಗೆ ಸೃಷ್ಟಿಸಿ ಕಳಿಸಿದ್ದಾನೆ. ಅಂದ ಮೇಲೆ ನಾನು ನೀ ಕೊಟ್ಟ ಪ್ರಸಾದವನ್ನು ತಿನ್ನಲೇ ಅಥವಾ ನಿನ್ನ ಅಂದ ಚಂದ ಸವಿದು ಆನಂದ ಪಡಲಿ? ನೀನೇ ಉತ್ತರಿಸು ದೀಪ. ನೋಡಿ, ಮೊದಲು ದೇವರ ಪ್ರಸಾದವನ್ನು ಸ್ವೀಕರಿಸಿ. ದೀಪ, ನೀನು ಕೊಡುವ ಪ್ರಸಾದಕ್ಕಿಂತ ಮೊದಲಿಗೆ ನಿನ್ನ ಕೋಗಿಲೆಯ ಕಂಠದಿಂದ ನನ್ನ ಪ್ರೇಮ ಲೋಕಕ್ಕೆ ಕರೆದೊಯ್ದು ಪ್ರೇಮದ ಜೋಕಾಲೆಯಲ್ಲಿ ತೂಗಾಡಿಸುವ ಸವಿಗನಸನ್ನೇ ಮಾಡಿರುವೆ ನನ್ನ ಹೃದಯ ಪ್ರೇಮ ಮಂದಿರದಲ್ಲಿ. ಆ ಜನ ನಡುವೆ ಆಗ್ತಿರಲ್ಲ ಪಟಾಕಿಗಳನ್ನ, ಅಲ್ಲೆಲ್ಲ ಬಾಕ್ಸ್ ಇರ್ತಾವ, ಟಾಡ್ವಲ್ ಇರ್ತಾವ. ಬೇರೆ ಕಡೆ ಹಚ್ಚಕ್ಕಲ್ರಿ ಏನಪ್ಪ ಪಾತ್ರದಾರು, ನೀವ್ ಹೇಳಿರ್ತಾರ ಅವ್ರು ಹಚ್ಚರು, ನೀವು ದುಡ್ಡು ಕೊಡ್ದಿದ್ದ ಅವ್ರು ಪಟಾಕಿ ಹಚ್ತಾರ. ಒಮ್ಮೆ ಪ್ರೀತಿ ಹುಟ್ಟಿದ ಮೇಲೆ ಅದು ಮರೆಯಾಗೋದಕ್ಕೆ ಸಾಧ್ಯವಿಲ್ಲ ದೀಪ. ಒಮ್ಮೆ ಪ್ರೇಮ ಕುಮಾರವಾದರೆ ಜೀವನ ಪೂರ್ತಿ ಮರೆಯಲು ಸಾಧ್ಯವೇ ಇಲ್ಲ. ಏಕೆಂದರೆ ಮೊದಲ ಸ್ಪರ್ಶ, ಮೊದಲ ಪ್ರೀತಿಯ ತೊದಲು ಉಳಿ ಜೀವನ ಪೂರ್ತಿ ಮೊದಲಿನಂತೆಯೇ ಉಳಿಯುತ್ತದೆ. ಇದಕ್ಕೆಲ್ಲ ಪ್ರೀತಿಯೇ ಕಾರಣ. ಪ್ರೀತಿ ಎನ್ನುವುದು ಸಮುದ್ರವಿದ್ದಂತೆ. ಸಮುದ್ರ ಬತ್ತಿದ್ದಾಗ ತಳದಲ್ಲಿ ಮುತ್ತಿನ ರಾಶಿ ಪಳಪಳೆಯವೇ ಒಳೆಯದಂತೆ. ನೀಲಿ ಆಕಾಶದಲ್ಲಿ ನಕ್ಷತ್ರಗಳು ಮಿಂಚಿ ಮರೆಯಾದಂತೆ ನೀನು. ಆಕಾಶ್, ಇದೇನಿದು? ಒಮ್ಮೆಲೆ ಮುಂದೆ ಮೌನವಾಗಿ ನಿಂತು ಬಿಟ್ಟಿಯಲ್ಲ. ಏನಿಲ್ಲ ದೀಪ, ಪ್ರೀತಿ ಎಂಬ ಕನಸಿನ ಕಲ್ಪನೆಯ ಕುದುರೆಯನ್ನೇರಿದ ಮಹಾರಾಜನಂತೆ ಮನಸ್ಸಿನಲ್ಲಿ ಮೂಡಿದ ತುಮಲುಗಳಿಗೆ ಬಣ್ಣ ಹಚ್ಚೋ ಭಾವ ಜೀವಿಗೆ ಎಲ್ಲಿ ಪ್ರೀತಿ ನೆಗೆಸಿ ಮರೆಯಾಗುತ್ತದೆ ಎನ್ನುವ ಚಿಂತೆ ಅವರಿಸಿದೆ ದೀಪ. ಆದ್ರೆ ನನ್ನ ಮೇಲೆ ನಿಮಗೆ ಅಪನಂಬಿಕೆ ನೋಡಿ, ಯಾವುದೇ ಕಾರಣಕ್ಕೂ ನಿಮ್ಮಂತ ಭಾವನ ಜೀವಿಗೆ ನಾನು ಮೋಸ ಮಾಡಲ್ಲ ದೀಪ. ಇದರ ನಂಬಿಕೆ ಅಪನಂಬಿಕೆ ಪ್ರಶ್ನೆ ಬಂದಿಲ್ಲ. ಈ ಪ್ರೀತಿ ಒಂಥರ ಗಾಳಿ ತುಂಬಿದ ಬಲೂನ್ ಇದ್ದಂತೆ. ಅದಕ್ಕೆ ಬಿರುಗಾಳಿ ಬೀಸಿದಾಗ ಅದರಲ್ಲಿನ ಒಂದೇ ಒಂದು ಚಿಕ್ಕ ಕಲ್ಲು ಬಡಿದರೂ ಅದು ಒಡೆದು ಹೋಗುತ್ತದೆ. ಅದೇ ರೀತಿ ಪ್ರೀತಿ ಸಮುದ್ರದಲ್ಲಿ ಸಾಗುವ ನಾವಿಕರು ದೋಣಿ ಸಿಲಿಗೆ ಎಲ್ಲಿ ಸಿಲುಕಿ ಬಿಡುತ್ತೆಯೋ ಎನ್ನುವ ಭಯ ಅವರಿಸಿದೆ ದೀಪ. ನೋಡಿ, ನಾನು ಹೇಳುವ ಮಾತು 100ಕ್ಕೆ 100 ಆ ಸೂರ್ಯ ಈ ನಮ್ಮ ಪ್ರೀತಿ ಎಂದೂ ಕೂಡ ಅಜರಾಮರವಾಗಿ. ಆಯ್ತು ಬಿಡು, ನೀ ಪೂಜಿಸುವ ಈ ಕಾಲ ಭೈರವನ ಕೃಪೆಯಿಂದ ನಮ್ಮ ಪ್ರೀತಿ ಬೆಳಕು ಕೊಡುವ ಸೂರ್ಯನಂತೆ, ತಂಪು ಕೊಡುವ ಚಂದಮಾಮನಂತೆ, ನೀಲಿ ಆಕಾಶದಲ್ಲಿ ನಕ್ಷತ್ರಗಳು ಮಿಂಚಿ ಮರೆಯಾದಂತೆ ನೀನು, ಕಲರವ ಸೂಸುವ ಪಕ್ಷಿಗಳು ಸಂಕುಲದಂತೆ, ಪ್ರೇಮಿಗಳನ್ನು ಕೈ ಬೀಸಿ ಕರೆಯುವ ಈ ಭೂತಾಯಿ ಮಡಿಲಲ್ಲಿ ಬೆಳೆದು ಮುತ್ತಿಡುವ ಮಂಜಿನ ನಿಮ್ಮಿಬ್ಬರನ್ನು ಒತ್ತು ನಿಂತು ಈ ಹುಲ್ಲಿನ ಹಾಸಿಗೆಯಂತೆ ಹಾಸಿಕೊಡುವೆ. ನಮ್ಮ ಜಗತ್ತಿನಲ್ಲಿ ಪ್ರೀತಿ ಅನ್ನೋದು ಶಾಶ್ವತವಾದದ್ದು. ಎಂದಿಗೂ ಕೂಡ ಈ ಪ್ರೀತಿಗೆ ಸಾವು ಅನ್ನೋದೇ ಇಲ್ಲ. ಆದರೂ ಈ ನಿಮ್ಮ ಒಂದೊಂದು ಮಾತುಗಳು ಕೂಡ ನಿಜವಾದ ಕವಿತೆಯನ್ನು ಬರೆದಿದ್ದೇನೆ. ನಿಮ್ಮಂತ ಕವಿಗಳು ಸಿಕ್ಕಿದ್ದು ನನ್ನ ಪೂರ್ವಜನ್ಮದ ಕವಿ. ನೀವು ನನ್ನ ಜೊತೆ ನಿಂತಿದ್ದೆ ಆದರೆ ಸಾವನ್ನು ಗೆಲ್ಲುವಂತ ಛಲ ನನ್ನ ಶಕ್ತಿ. ಕವಿಗಳು ಕಲ್ಪನಾ ಲೋಕದಲ್ಲಿ ಕವಿ ನಾನಾದರೂ ಆ ಕಲ್ಪನೆಯ ಶಕ್ತಿ ನೀನಾಗಿರುವ ದೀಪ. ಬಿಳಿ ಹಾಳೆ ಅಂತ
ನಿಂತಿರುವಂತಹ ನನ್ನ ಹೃದಯದಲ್ಲಿ ಪ್ರೀತಿಯ ಮುದ್ರೆಯನ್ನು ಒತ್ತಿ ನಿನ್ನ ಸ್ವರ ರಾಗದ ಮೋಡಿಯಲ್ಲಿ ಈ ನಿನ್ನ ಸೌಂದರ್ಯನನ್ನು ನನ್ನ ಕವಿತೆಯಲ್ಲಿ ನಲಿಸುವಂತೆ ಮಾಡಿಬಿಟ್ಟೆಯಲ್ಲ. ಆದ್ರೆ ಈ ನಿಮ್ಮ ಮಾತಿನ ಮೋಡಿಯಿಂದ ಪ್ರೀತಿ ಕೆಲವು ಆದ್ರೆ ನೀವು ಹೊಗಳಷ್ಟು ಸೌಂದರ್ಯವತೆ ನಾನಲ್ವಲ್ಲ. ನನ್ನನ್ನು ಹೊಗಳ್ತಾ ಇರುವ ಈ ನಿಮ್ಮ ಮನಸ್ಸು ತುಂಬಾ ಭಾರವಾಗಿದೆ. ನೀ ಒಪ್ಪಿದರೂ ಒಪ್ಪದೇ ಇದ್ದರು ಈ ನಿನ್ನ ಸೌಂದರ್ಯವನ್ನು ಅಡಿಯಿಂದ ಮುಡಿಗೆ ವರ್ಣಿಸಿ ಚಿತ್ರಿಸಬೇಕೆನಿಸುತ್ತದೆ ರವಿವರ್ಮನಂತೆ. ಹೌದು, ಹಾಗಾದ್ರೆ ಎಲ್ಲಿ ಒಮ್ಮೆ ವರ್ಣನೆ ಮಾಡಿ ನೋಡೋಣ. ದೀಪ, ಆ ನೀಲಿ ಆಕಾಶದಿಂದ ತೆರೆಯಾಗಿ ಬರುವ ಆ ದಿನಕರ ಕಿರಣಗಳನ್ನೇ ಮುಚ್ಚಿಸುವ ಆ ನಿನ್ನ ಕಣ್ಣೋಟ, ಜೇನು ಹಿಂಡಿದಾಗ ಹನಿ ಹನಿಯಾಗಿ ತೊಟ್ಟುಕ್ಕುವ ಜೇನಿನ ಹನಿಯಂತೆ ಸಿಹಿಯಾಗಿರುವ ನಿನ್ನ ತುಟಿಂಚನ ಮಧುಪಾನ, ಮಳೆಯಲ್ಲಿ ನರ್ತನೆ ನಡಿಗೆ ನಿನ್ನ ಕಣ್ಣಿಗೆ ಕಾವಲಾಗಿರುವ ನನ್ನ ಕುಡಿ ಉಪ್ಪು, ಈ ಎಲ್ಲ ಸೌಂದರ್ಯ ಮುಂದೆ ನಾನು ಮೂಕನಾಗಿರುವ ದೀಪ. ನೋಡಿ ಸಾಕು, ಎಲ್ಲಿಗೆ ಮುಗಿಸ್ಬಿಡಿ ಈ ನಿಮ್ಮ ವರ್ಣನೆ ಮಾತುಗಳನ್ನು. ಅಲ್ಲ, ನೀವು ಈ ರೀತಿ ವರ್ಣನೆಯನ್ನು ಮಾಡ್ತಾ ಇದ್ರೆ ಆ ಕೈಪುಂಜರನ್ನು ಕೂಡ ಮೀರಿಸಿ ಬಿಡ್ತೀನಿ ಅನ್ನೋ ಭಾವನೆಯಲ್ಲಿ ಭಾಸವಾಗ್ತಾರೆ. ಚಿನ್ನಕ್ಕಿಂತ ಕಠೋರವಾದ ಸೌಂದರ್ಯ ಎನ್ನುವ ಮಾತು ಸುಳ್ಳಲ್ಲ ದೀಪ. ನಾನು ಯಾವ ಚಿನ್ನಕ್ಕೂ ಆಸೆ ಪಟ್ಟವನಲ್ಲ. ಆದರೆ ಈ ನಿನ್ನ ಸೌಂದರ್ಯ ನನ್ನನ್ನು ಕವಿ ರಸಿಕನನ್ನಾಗಿ ರೂಪಿಸಿಬಿಟ್ಟಿದೆಯಲ್ಲ. ಅಬ್ಬ, ನಿಮ್ಮ ಜೊತೆಯಲ್ಲಿ ಮಾತನಾಡ್ತಾ ನಿಂತ್ರೆ ಈ ಸಮಯ ಸರಿದು ಹೋಗಿದ್ದೇ ನನಗೆ ಗೊತ್ತಾಗೋದಿಲ್ಲ. ಅಂದಾಗಿ ಹೊತ್ತಾಯ್ತು, ಬನ್ನಿ ಹೋಗೋಣ. ಹೇ ದೀಪ, ಹಾಗೆ ಹೋಗುವಯಾ? ಮನದಲ್ಲಿ ಹಂಬಲಿಸುವ ಹೃದಯಕ್ಕೆ ಪ್ರೇಮದ ಸಿಹಿಯನ್ನು ಅಲ್ಲಿ ಆ ಬೈಕೆ ಕೂಡ ಇದೆಯೇನು? ಹೌದು, ಬಯಕೆ ಈಡೇರಿಸುವ ಮಂದಾಗಮನೆಯಾಗಿ ಹಾಡಬಾರದೆ ನನ್ನ ಪ್ರಿಯ. ಆಯ್ತು, ನೀವು ಹಾಡೋ ಹಾಡಿಗೆ ಸೇರಿಸ್ತೀನಿ ಬನ್ನಿ.